ಸೊ ಪಾರ್ಟ್ 1ಅಲ್ಲಿ ನಾನು ಹೇಳಿದ್ದೆ 2 ಅವರ್ಸ್ ಟ್ರೈನ್ ಡಿಲೇ ಅಂತ, ಬಟ್ ದ ಥಿಂಗ್ ಇಸ್ ಡಿಫ್ರೆಂಟ್. ಟ್ರೈನ್ 4 ಅವರ್ಸ್ ಡಿಲೇ ಇತ್ತು. 1:10ಗೆ ನೋಡಿದ್ರಲ್ಲ ಟೈಮಲ್ಲಿ 1:10ಗೆ ನಮ್ಮ ಟ್ರೈನ್ ಬಂತು. ಅಪ್ಪ ಫೈನಲಿ ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಕೂತು ಸಾಕಾಗಿತ್ತು. ಬ್ಯಾಕ್ಗ್ರೌಂಡಲ್ಲಿ ಟ್ರೈನ್ ಶಬ್ದ ಕೊಟ್ಟ ಪವನ್ ಪೈ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗ ನಾವು ಮಡ್ಗಾಂವ್ ಸ್ಟೇಷನ್ ರೀಚ್ ಆದ್ವಿ ಫೈನಲಿ. ಅಪ್ಪ 4 ಅವರ್ ಟ್ರೈನ್ ಡಿಲೇ ಆಗಿ ಸುಸ್ತಾಗಿ ಫೈನಲಿ ವಿ ಹ್ಯಾವ್ ರೀಚ್ಡ್ ಮಡ್ಗಾಂವ್. ಈಗ ಇಲ್ಲಿಂದ ನಾವು ಪ್ರೀಪೇಡ್ ಟ್ಯಾಕ್ಸಿ ಮಾಡಿ ನಮ್ಮ ರೂಮ್ ಇರೋದು ಬಾಗಾ ಬೀಚಲ್ಲಿ. ಸೊ ವಿ ಆರ್ ಹೆಡಿಂಗ್ ಟುವರ್ಡ್ಸ್ ಬಾಗಾ. ಸಿ ದಿಸ್ ಇಸ್ ಅವರ್ ರೂಮ್. ಇದು ಬಾಗಾ ಬೀಚಿಂದ 250 to 300 ಮೀಟರ್ಸ್ ದೂರದಲ್ಲಿತ್ತು. ದೂರ ಅಲ್ಲ, ಹತ್ತಿರದಲ್ಲಿತ್ತು. ಸೊ ರೂಮ್ ಎಲ್ಲ ಮತ್ತೆ ತೋರಿಸುವ ಪಾರ್ಟ್ 3ಅಲ್ಲಿ. ಸ್ಟೇ ಟ್ಯೂನ್ಡ್.